ಕಥೆ ಕಥೆ ಕಾರಣ ಮುತ್ತಿನ ತೋರಣ ಇಲಿಗಳ ದಿಬ್ಬಣ. ಮಕ್ಕಳೇ, ಇವತ್ತೊಂದು ಹೊಸ ಕಥೆ ಬರೆದು ಕಳಿಸಿದ್ದಾರೆ ಶಾಲಿನಿ ಆಂಟಿ. ಯಾವುದು ಗೊತ್ತಾ? ಕಥೆ ಹೆಸರೇನು ಗೊತ್ತಾ? ಹೂವನ್ನರಸುವ ಸೂರಕ್ಕಿ. ಬನ್ನಿ ಕೇಳೋಣ ಕಥೆ ಹೂವನ್ನರಸುವ ಸೂರಕ್ಕಿ. ಮಕ್ಕಳೇ, ಸೂರಕ್ಕಿ ಒಂದು ಪುಟಾಣಿ ಹಕ್ಕಿ. ಹೂವಿನ ಮಕರಂದವನ್ನು ಹೀರುತ್ತಾ ಹೂವಿಂದ ಹೂವಿಗೆ ಹಾರಿ ಪರಾಗಸ್ಪರ್ಶ ಮಾಡುವಲ್ಲಿ ಪ್ರಕೃತಿಗೆ ಸಹಾಯ ಮಾಡುವ ಈ ಪುಟಾಣಿ ಹಕ್ಕಿ ಒಂದು ವಿಶೇಷವಾದ್ದು. ಇಂದು ಈ ಸೂರಕ್ಕಿ ಕಥೆಯನ್ನು ನಿಮಗಾಗಿ ನಾನು ಹೇಳುವೆ. ಹಿಂದೊಮ್ಮೆ ತುಂಗಾ ನದಿಯ ತೀರದಲ್ಲಿ ಕಾಡೊಂದಿತ್ತು. ಅಲ್ಲೊಂದು ಹೊಂಗೆ ಮರದಲ್ಲಿ ನೇರಳೆ ಬಣ್ಣದ ಸೂರಕ್ಕಿ ತನ್ನ ಗೂಡು ಕಟ್ಟಿಕೊಂಡಿತ್ತು. ಸೂರಕ್ಕಿ ಒಂಟಿಯಾಗಿತ್ತು. ಆ ಹೊಂಗೆ ಮರದಲ್ಲಿ ಬೇರೆಲ್ಲ ಹಕ್ಕಿಗಳು ತಮ್ಮದೇ ಆದ ಪ್ರಪಂಚದಲ್ಲಿದ್ದವು. ಈ ಪುಟ್ಟ ಸೂರಕ್ಕಿ ಬಗ್ಗೆ ಯಾರೂ ಗಮನ ಕೊಡ್ತಿರಲಿಲ್ಲ. ಸೂರಕ್ಕಿ ಗಾತ್ರದಲ್ಲಿ ಅತೀ ಚಿಕ್ಕ ಹಕ್ಕಿ. ಹಾಗಾಗಿ ಉಳಿದ ಹಕ್ಕಿಗಳು ಸೂರಕ್ಕಿಯನ್ನು ಲೆಕ್ಕಕ್ಕೆ ತೆಗೆದುಕೊಳ್ತಿರಲಿಲ್ಲ. ಪಾಪ, ಒಂಟಿ ಸೂರಕ್ಕಿ ಸೂರ್ಯೋದಯವಾದೊಡನೆ ತನ್ನ ಆಹಾರ ಅನ್ವೇಷಣೆಗಾಗಿ ಕಾಡೆಲ್ಲ ಸುತ್ತಿ ಹೂವಿಗಾಗಿ ಅರಸುತ್ತಿತ್ತು. ನೇರಳೆ ಸೂರಕ್ಕಿ ಸೂರ್ಯನ ಬೆಳಕಿಗೆ ಚಕಚಕನೆ ಹೊಳೆಯುತ್ತಿತ್ತು. ಅದರ ಕತ್ತು ಬೆಳಕಿನ ಝಳಕ್ಕೆ ಬೇರೆ ಬೇರೆ ರೀತಿಯಲ್ಲಿ ಹೊಳೆಯುತ್ತಿತ್ತು. ತುಂಬ ಆಕರ್ಷಕವಾದ ಈ ಪುಟ್ಟ ಸೂರಕ್ಕಿಯನ್ನು ಯಾರೂ ಗಮನಿಸಿರಲಿಲ್ಲ. ಒಂದು ದಿನ ಅಲ್ಲೊಂದು ದೊಡ್ಡ ದುಂಬಿ ಝೇಂಕಾರ ಮಾಡುತ್ತಾ ಸೂರಕ್ಕಿಯು ಕುಳಿತಿದ್ದ ಹೂವಿನ ಗಿಡದ ರೆಂಬೆ ಬಳಿ ಬಂದು ಕುಳಿತಿತ್ತು. ಆ ದುಂಬಿಯು ನೇರಳೆ ಬಣ್ಣದ್ದಾಗಿತ್ತು. ತನ್ನದೇ ಬಣ್ಣವನ್ನು ಹೋಲುವ ಹಕ್ಕಿಯನ್ನು ನೋಡಿ ದುಂಬಿಗೆ ಬಲು ಖುಷಿಯಾಯಿತು. ದುಂಬಿ ಸೂರಕ್ಕಿಯನ್ನು ಮಾತನಾಡಿಸ್ತು. ಸೂರಕ್ಕ, ಸೂರಕ್ಕ, ನೀನೆಷ್ಟು ಚಂದ ಇದ್ದಿ, ನಿನ್ನ ಬಣ್ಣ ಎಷ್ಟು ಚಂದ ಹೊಳಿತದೆ, ನಾನು ನೀನು ಒಂದೇ ಬಣ್ಣ ಅಲ್ವೇನಕ್ಕ ಎಂದು ಮಾತನಾಡಿಸಿತು. ಸೂರಕ್ಕಿಗೆ ದುಂಬಿಯ ಮಾತು ಕೇಳಿ ತುಂಬಾ ಖುಷಿಯಾಯಿತು. ತನ್ನನ್ನು ಮಾತಾಡಿಸಿದ್ದು ಅಲ್ಲದೆ ತನ್ನ ರೂಪವನ್ನು ಹೊಗಳುವ ದುಂಬಿಯನ್ನು ನೋಡಿ ಖುಷಿಯಿಂದ ಅದರ ಬಳಿ ಬಂದು ತಾನೂ ಮಾತಿಗೆ ತೊಡಗಿತು. ಎಲೈ ದುಂಬಿಯೇ, ನೀನೂ ಚಂದ, ನಿನ್ನ ಸ್ವರವೂ ಚಂದ, ನಿನ್ನ ಹೆಸರೇನು, ನೀನು ಎಲ್ಲಿ ಗೂಡು ಕಟ್ಟಿರುವೆ, ನಿನ್ನ ಜೊತೆಗೆ ಯಾರ್ಯಾರಿದ್ದಾರೆ ಎಂದು ನಾನಾ ಪ್ರಶ್ನೆ ಕೇಳಿತು. ಮಾತಿಗೆ ಮಾತು ಬೆಳೆದು ಸೂರಕ್ಕಿಯೂ ದುಂಬಿಯೂ ಒಳ್ಳೆಯ ಸ್ನೇಹಿತೆಯರಾದರು. ದಿನಾಗಲೂ ಸೂರಕ್ಕಿಯನ್ನು ಹುಡುಕಿಕೊಂಡು ದುಂಬಿಯೂ, ದುಂಬಿಯನ್ನು ಹುಡುಕಿಕೊಂಡು ಸೂರಕ್ಕಿಯೂ ಬರುತ್ತಿದ್ದರು. ಅವರಿಬ್ಬರೂ ನೆಚ್ಚಿನ ಗೆಳತಿಯರಾಗಿದ್ದರು. ಅದೊಂದು ಮಳೆಗಾಲ. ಅತಿ ಮಳೆಯಿಂದ ಸೂರಕ್ಕಿಗೆ ಗೂಡಿಂದ ಹೊರಬರಲು ಕಷ್ಟವಾಗಿತ್ತು. ಗೂಡಲ್ಲೇ ಕುಳಿತು ತನ್ನ ಗೆಳತಿ ದುಂಬಿಯನ್ನೂ ನೋಡದೆ ತುಂಬ ಬೇಸರಗೊಂಡಿತ್ತು. ಹೊತ್ತು ಕಳೆಯುತ್ತಿದ್ದಂತೆ ಆಹಾರವೂ ಇಲ್ಲದೆ ಹೊಟ್ಟೆ ಚುರುಗುಡುತ್ತಿತ್ತು. ಸೂರಕ್ಕಿಗೆ ಏನೂ ಮಾಡಲು ತೋಚದೆ ಮಳೆ ಕಡಿಮೆ ಆಗಲಿ ಎಂದು ತನ್ನಷ್ಟಕ್ಕೆ ಹೇಳಿಕೊಳ್ಳುತ್ತಿತ್ತು. ಇದ್ದಕ್ಕಿದ್ದಂತೆ ಮಳೆ ಕಡಿಮೆಯಾಗಿ ಸೂರ್ಯನ ಬೆಳಕು ನಿಧಾನವಾಗಿ ಕಾಡಿನ ಮರಗಳಿಗೆ ಸೋಕುತ್ತಿತ್ತು. ಆಗಷ್ಟೇ ಮೈಯ ಕೊಡವಿಕೊಂಡು ತನ್ನ ಗೆಳತಿಯನ್ನು ಅರಸಿಕೊಂಡು ಹೋಗಬೇಕು ಅನ್ನುವಷ್ಟರಲ್ಲಿ ಝೂ ಎನ್ನುವ ಶಬ್ದ ಕೇಳಿಸಿತು ಸೂರಕ್ಕಿಗೆ. ಗೂಡಿಂದ ಇಣುಕಿ ನೋಡುವಾಗ ಅರೆ, ದುಂಬಿ ಸೂರಕ್ಕಿಯನ್ನು ಹುಡುಕಿಕೊಂಡು ಆಗಲೇ ಬಂದಿತ್ತು. ಸೂರಕ್ಕಿಗೋ ಎಲ್ಲಿಲ್ಲದ ಸಂಭ್ರಮ. ತನ್ನ ಗೂಡನ್ನು ತೋರಿಸಿ ತನ್ನ ಗೂಡಿನೊಳಗೆ ದುಂಬಿಯ ಕೈಯನ್ನು ಹಿಡಿದು ಕರೆದೊಯ್ದು ಕೂಡಿಸಿತು. ದುಂಬಿಗೆ ಸೂರಕ್ಕಿಯ ಬೆಚ್ಚಗಿನ ಗೂಡು ತುಂಬ ಹಿತವೆನಿಸಿತು. ಗೆಳತಿಯರಿಬ್ಬರೂ ತುಂಬ ಹೊತ್ತು ಮಾತನಾಡಿಕೊಂಡಿದ್ದರು. ಮಾತಿನ ಮಧ್ಯದಲ್ಲಿ ಸೂರಕ್ಕಿ, ಈ ಕಾಡಿನಲ್ಲಿ ಸಾಕಷ್ಟು ಹೂಗಳಿಲ್ಲ, ನಾವು ಬೇರೆಲ್ಲಾದರೂ ಹೂವನ್ನು ಹುಡುಕಬೇಕು ಎಂದಿತು. ಆಗ ದುಂಬಿ, ಸೂರಕ್ಕ, ತುಂಗೆ ನದಿಯ ಆಚೆ ದಡದಲ್ಲಿ ಒಂದು ಋಷಿಯ ತಪೋವನ ಇದೆ. ಆ ಋಷಿ ಪತ್ನಿ ಅಪರೂಪದ ಹೂಗಿಡಗಳನ್ನು ಬೆಳೆಸಿದ್ದಾಳೆ. ನೋಡಲು ಬಲು ಸೊಗಸಾಗಿದೆ. ಆ ಹೂವಿನ ಪರಿಮಳದ ಜಾಡು ಹಿಡಿದು ನಾನೊಮ್ಮೆ ನೋಡಿದ್ದೆ. ನಾಳೆ ನಾವಿಬ್ಬರೂ ಆ ತಪೋವನಕ್ಕೆ ಹೋಗೋಣ ಎಂದಿತು. ದುಂಬಿಯ ಮಾತು ಕೇಳಿ ಸೂರಕ್ಕಿಗೆ ತುಂಬ ಸಂತೋಷವಾಯಿತು. ಬೆಳಗಾಗುವುದನ್ನೇ ಕಾಯುತ್ತಿದ್ದ ಸೂರಕ್ಕಿ ದುಂಬಿ ಜೊತೆಗೂಡಿ ತುಂಗಾ ನದಿ ದಾಟಿ ತಪೋವನವನ್ನು ಹುಡುಕುತ್ತಾ ಹಾರುತ್ತಿದ್ದವು. ದೂರದಲ್ಲಿ ಬಣ್ಣ ಬಣ್ಣದ ಹೂಗಳ ತೋಟ ಸೂರಕ್ಕಿಯ ಕಣ್ಣಿಗೆ ಬೀಳುತ್ತದೆ. ಇಬ್ಬರೂ ಆ ಕಡೆಯೇ ಹಾರುತ್ತಾ ಹೋಗಿ ಆ ನಯನ ಮನೋಹರವಾದ ತಪೋವನವನ್ನು ತಲುಪುತ್ತಾರೆ. ಋಷಿ ಪತ್ನಿ ಪ್ರೀತಿಯಿಂದ ಎಲ್ಲ ಹೂವಿನ ಗಿಡಗಳಿಗೆ ನೀರುಣಿಸುತ್ತಿದ್ದಳು.
ಪಾತರಗಿತ್ತಿಗಳು ಆ ಸುಂದರ ಹೂವಿನ ಸುತ್ತಲೂ ಹಾರಾಡುತ್ತಿದ್ದವು. ಸೂರಕ್ಕಿಗೆ ಅತ್ತಿಂದಿತ್ತ ಇತ್ತಿಂದತ್ತ ಹಾರಾಡುತ್ತಾ ಅಷ್ಟೊಂದು ಹೂವಿನ ಮಕರಂದವನ್ನು ಹೀರಿ ಹೀರಿ ಹೊಟ್ಟೆ ಬಿರಿಯುವಷ್ಟಾಯಿತು. ತನ್ನ ಗೆಳತಿಗೆ ಈ ತಪೋವನಕ್ಕೆ ಕರೆತಂದುದಕ್ಕಾಗಿ ಮನಸಾರೆ ಕೃತಜ್ಞತೆ ಸಲ್ಲಿಸಿತು. ಋಷಿ ಪತ್ನಿ ಗಿಡಕ್ಕೆ ನೀರುಣಿಸುತ್ತಾ ದೂರದಿಂದಲೇ ಸೂರಕ್ಕಿಯನ್ನು ದುಂಬಿಯನ್ನು ಗಮನಿಸಿದಳು. ಸೂರಕ್ಕಿ ಹಾಗೂ ದುಂಬಿಯ ಹೊಳಪಿನ ಬಣ್ಣಕ್ಕೆ ಮಾರು ಹೋದಳು ಋಷಿಪತ್ನಿ. ಆಕೆ ಬೇಗನೆ ಗುರುಕುಲದಿಂದ ಒಂದು ಆಕರ್ಷಕ ಗೂಡನ್ನು ತಂದಿತ್ತು. ಸೂರಕ್ಕಿಗೂ ದುಂಬಿಗೂ ಅದರಲ್ಲಿ ಕುಳಿತುಕೊಳ್ಳುವಂತೆ ಸನ್ನೆ ಮಾಡಿದಳು. ಮೋಡಿಗೆ ಸಿಕ್ಕಿದವರಂತೆ ಸೂರಕ್ಕಿಯೂ ದುಂಬಿಯೂ ಆ ಗೂಡಲ್ಲಿ ಕುಳಿತವು. ಆ ಗೂಡು ಅವರಿಬ್ಬರಿಗೂ ತುಂಬ ಹಿತವಾಗಿತ್ತು. ಮುಂದೆ ಅದೇ ತಪೋವನದಲ್ಲಿ ಋಷಿ ಪತ್ನಿ ಕೊಟ್ಟ ಗೂಡಲ್ಲಿ ಅವರಿಬ್ಬರೂ ಗೆಳತಿಯರು ಬಹುಕಾಲ ಸುಖವಾಗಿ ಬಾಳಿಕೊಂಡಿದ್ದರು. ಮಕ್ಕಳೇ, ಜೀವನದಲ್ಲಿ ಉತ್ತಮ ಗೆಳೆಯ ಗೆಳತಿಯರು ಇದ್ದರೆ ನಮ್ಮ ಜೀವನ ಹೆಚ್ಚು ಅರ್ಥಪೂರ್ಣ ಹಾಗೂ ಸಂತೋಷದಾಯಕವಾಗಿರುತ್ತದೆ. ಗೊತ್ತಾಯ್ತಾ ಮಕ್ಕಳೇ? ಕತೆ ಕೇಳಿದ್ರಲ್ವಾ? ಹೇಗಿತ್ತು ನಮ್ಮ ಶಾಲಿನಿ ಆಂಟಿಯವರ ಕಥೆ? ನಾಳೆ ಇನ್ನೊಂದು ಕತೆ ಹೇಳ್ತೀನಿ. ಕೇಳಕ್ಕೆ ರೆಡಿಯಾಗಿರ್ತೀರಲ್ವಾ? ಬಾಯ್.